ಹಾಯ್ ಫ್ರೆಂಡ್ಸ್, ಪ್ರತಿಯೊಬ್ಬರು ಟ್ರೈನಲ್ಲಿ ಪ್ರಯಾಣ ಮಾಡಿರ್ತೀರಿ. ಯಾಕಪ್ಪ ಅಂದ್ರೆ ನಾವು ಟ್ರೈನಲ್ಲಿ ಕಂಫರ್ಟಬಲಾಗಿ ಪ್ರಯಾಣ ಮಾಡ್ಬೋದು ಮತ್ತು ಲಾಂಗ್ ಜರ್ನಿಗೆ ನಮ್ಮ ಟ್ರೈನೇ ಕಂಫರ್ಟಬಲ್. ನೋಡಿ ಫ್ರೆಂಡ್ಸ್, ನಾವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಮೊಬೈಲ್ ಕಳ್ತನ ಆಗ್ಬೋದು ಮತ್ತು ಒಂದು ಕಿಟಕಿಯಿಂದ ನಮ್ಮ ಮೊಬೈಲ್ ಜಾರಿ ಕೆಳಗಡೆ ಬೀಳಬಹುದು. ಆ ಟೈಮಲ್ಲಿ ನಾವು ಏನು ಅನ್ಕೊತೀವಿ, ನಮ್ಮ ಮೊಬೈಲಿನ ಓದಂಗೆ ಅಂತ ತಿಳ್ಕೊತೀವಿ. ಆದರೆ ತಪ್ಪು ಫ್ರೆಂಡ್ಸ್, ನಮ್ಮ ಮೊಬೈಲ್ನು ನಾವು ರಿಟರ್ನ್ ಪಡೆಯಬಹುದು. ಹೇಗಪ್ಪ ಅಂದರೆ ಹೇಗೆಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಈಗ ಮಾಡೋದ್ರ ಮುಖಾಂತರ ನಾನು ಮಾಡುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಟ್ರೈನಲ್ಲಿ ಪ್ರಯಾಣ ಮಾಡಬೇಕಾದ ಕಿಟಕಿ ಪಕ್ಕದಲ್ಲಿ ಕುಂತು ಪ್ರಯಾಣ ಮಾಡಬೇಕಂತ ಆಸೆ ಇದ್ದೇ ಇರ್ತದೆ. ನಿಮಗೂ ಆಸೆ ಇರುತ್ತೆ, ನನಗೂ ಆಸೆ ಇರುತ್ತೆ. ಯಾಕಪ್ಪ ಅಂದರೆ ಕಿಟಕಿ ಪಕ್ಕದಲ್ಲಿ ಕುಂತು ಪ್ರಯಾಣ ಮಾಡೋಕ್ರೆ ಅದೇನೋ ಒಂಥರ ಖುಷಿ ಅಲ್ವ ಫ್ರೆಂಡ್ಸ್. ಒಂದು ವೇಳೆ ನಮ್ಮ ಕಿಟಕಿ ಪಕ್ಕದಲ್ಲೇ ಸೀಟ್ ಸಿಕ್ಕಿಲ್ಲಪ್ಪ ಅಂದರೆ ಹೊರಗಡೆ ಡೋರಲ್ಲಿ ನಿಂತಾದರೂ ನಾವು ಫೋಟೋ ತಕ್ಕಂಥ ವೀಡಿಯೋ ಮಾಡ್ಕೊಂತ ಟ್ರೈನ್ ಜರ್ನಿನೇ ಎಂಜಾಯ್ ಮಾಡ್ತೀವಿ. ಆ ಟೈಮಲ್ಲಿ ನಮ್ಮ ಮೊಬೈಲ್ ಏನಾದರೂ ಜಾರಿ ಕೆಳಗಡೆ ಬಿತ್ತಪ್ಪ ಅಂದ್ರೆ ನಾವೇನು ಮಾಡಬೇಕು? ಇಂಥ ಸಮಯದಲ್ಲಿ ಬಹಳಷ್ಟು ಜನ ಟ್ರೈನಿಂದ ಕೆಳಗಳಿಕೆ ಟ್ರೈ ಮಾಡ್ತಾರೆ. ಇನ್ನು ಕೆಲವರು ಟ್ರೈನ್ ಚೈನ್ ಎಳೆಯೋಕ್ಕೆ ಟ್ರೈ ಮಾಡ್ತಾರೆ. ಈ ಟ್ರೈನ್ ಚೈನ್ ಎಳೆಯೋದ್ರಿಂದ ಬಹಳಷ್ಟು ಜನಕ್ಕೆ ತೊಂದರೆ ಉಂಟಾಗುತ್ತದೆ. ಯಾಕಪ್ಪ ಅಂದರೆ ಬಹಳಷ್ಟು ಜನ ಕೆಲಸಗಳಿಗೆ ಹೋಗೋರಿರ್ತಾರೆ, ಊರುಗಳಿಗೆ ಹೋಗೋರಿರ್ತಾರೆ, ಏನೋ ಅರ್ಜೆಂಟ್ ಕೆಲಸ ಮೇಲೆ ಹೋಗೋದಿರ್ತಾರೆ. ಅಂಥವ್ರಿಗೆಲ್ಲ ನೀವು ಟ್ರೈನ್ ಚೈನ್ ಎಳೆದು ಟ್ರೈನ್ ಸ್ಟಾಪ್ ಮಾಡೋದ್ರಿಂದ ಅವರಿಗೆಲ್ಲ ತೊಂದರೆ ಆಗುತ್ತದೆ. ಮತ್ತು ರೈಲ್ವೆ ಇನ್ನು ಕೆಲವರು ಹೋಗುತ್ತಿರುವ ಟ್ರೈನಿಂದ ಕೆಳಗಡೆ ಜಿಗಿದು ತಮ್ಮ ಮೊಬೈಲ್ನ ಹುಡುಕ್ಬೇಕು ಅನ್ಕೊಂಡ್ರೆ ಇದು ಭಾರತೀಯ ರೈಲ್ವೆ ಇಲಾಖೆಯ 1989 ಸೆಕ್ಷನ್ 141 ಪ್ರಕಾರ ಅಪರಾಧವಾಗಿದೆ. ಹೀಗೆ ಮಾಡುವುದರಿಂದ ನೀವು 1 ವರ್ಷ ಜೈಲು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ ಮತ್ತು ದಂಡವನ್ನು ಕಟ್ಟಬೇಕಾಗುತ್ತದೆ ರೈಲ್ವೆ ಇಲಾಖೆಗೆ. ಬಹಳಷ್ಟು ಜನಕ್ಕೆ ತಮ್ಮ ಮೊಬೈಲ್ ಕೆಳಗಡೆ ಬಿದ್ದಾಗ ಏನು ಮಾಡಬೇಕಂತ ಗೊತ್ತಾಗಲ್ಲ. ನೀವೇನು ಮಾಡಬೇಕಪ್ಪ ಅಂದರೆ ಅಲ್ಲೇ ಯಾವುದಾದ್ರೂ ಕಂಬದ ಮೇಲಿರೋ ನಂಬರ್ ಆಗಲಿ ಮತ್ತು ಟ್ರ್ಯಾಕ್ ನಂಬರ್ ಆಗಲಿ ಮತ್ತು ಅದು ಯಾವ ಊರು, ಯಾವ ಸ್ಟೇಷನ್, ನಂತರ ಅಲ್ಲೇ ಪಕ್ಕದಲ್ಲಿರುವ ಯಾರ್ದಾದ್ರೂ ಫೋನ್ ಇಸ್ಕೊಂಡು ನಾವು ರೈಲ್ವೆ ರಕ್ಷಣಾ ಪಡೆಯ ಸಂಖ್ಯೆಯಾದ 182ಗೆ ನಾವು ಕಂಪ್ಲೇಂಟ್ ಮಾಡಬೇಕು. ನಮ್ಮ ಫೋನ್ ಈ ಸ್ಥಳದಲ್ಲಿ ಬಿದ್ದಿದೆ ಅಂತ ನಾವು ಕಂಪ್ಲೇಂಟ್ ಮಾಡಬೇಕು. ಮತ್ತು ಅವರಿಗೆ ಯಾವ ಕಂಬ, ಅದು ಯಾವ ಟ್ರ್ಯಾಕ್ ನಂಬರ್, ಯಾವ ಸ್ಥಳ, ಯಾವ ಊರು ಅಂತ ಅವರಿಗೆ ಮಾಹಿತಿಯನ್ನು ನೀಡಬೇಕು. ಈ ವೇಳೆ ನಿಮ್ಮ ಫೋನಿನ ವಿವರ, ಪ್ಲೇಸ್, ಫೋನ್ ನಂಬರ್ ಮತ್ತು ಯಾವ ಸಮಯದಲ್ಲಿ ಬಿದ್ದಿದೆ ಮತ್ತು ಹತ್ತಿರದ ರೈಲ್ವೆ ಸ್ಟೇಷನ್ನ ಮಾಹಿತಿಯನ್ನು ಅವರಿಗೆ ಸ್ಪಷ್ಟವಾಗಿ ನೀಡಬೇಕು. ಈ ಎಲ್ಲ ಮಾಹಿತಿಗಳನ್ನು ನೀಡುವ ಮುಖಾಂತರ ನಿಮ್ಮ ಫೋನ್ನ ಮತ್ತೆ ನೀವು ರಿಟರ್ನ್ ಪಡೆಯಬಹುದು. ಒಂದು ವೇಳೆ ನಿಮ್ಮ ಫೋನ್ ಕೈಯಿಂದ ಜಾರಿ ಕೆಳಗಡೆ ಬಿತ್ತಪ್ಪ ಅಂದರೆ ನೀವು ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಈಗ ನೋಡಿ, ನೀವು ಟೆನ್ಷನ್ ಮಾಡಿಕೊಂಡು ಅಲ್ಲಿರೋ ಚೈನ್ ಎಳೆಯೋಕ್ಕೆ ಹೋಗ್ತಾರೆ. ಆ ಚೈನ್ ಎಳೆಯೋದ್ರಿಂದ ಎಷ್ಟೋ ಜನಕ್ಕೆ ತೊಂದರೆ ಆಗುತ್ತದೆ. ಅವಾಗ ಹೇಳಿದಂಗೆ ಭಾಳಷ್ಟು ಜನ ಕೆಲಸಗಳು ಹೋಗಿರ್ತಾರೆ, ಊರುಗಳು ಹೋಗಿರ್ತಾರೆ, ಅವರಿಗೆಲ್ಲ ನಿಮ್ಮಿಂದ ತೊಂದರೆ ಆಗುತ್ತದೆ. ಆದ್ದರಿಂದ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಂಡಿದ್ದಂಗೆ ರೈಲ್ವೆ ಪೊಲೀಸ್ ಹೆಲ್ಪ್ಲೈನ್ ಆದ 1512ಗೆ ಕರೆ ಮಾಡಿ ನಿಮ್ಮ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿ. ನಿಮ್ಮ ಫೋನ್ ಟ್ರೈನಿಂದ ಕೆಳಗಡೆ ಜಾರಿ ಬಿದ್ದಾಗ ಮತ್ತು ನಿಮ್ಮ ಫೋನ್ ಕಳ್ಳರು ಕಿತ್ತುಕೊಂಡಾಗ ಈ ಹೆಲ್ಪ್ಲೈನ್ ನಿಮಗೆ ಸಹಾಯವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ನಿಮ್ಮ ಮೊಬೈಲ್ ಕೆಳಗಡೆ ಬಿದ್ದಾಗ ಯಾವುದೇ ರೀತಿಯ ಟ್ರೈನಿಂದ ಕೆಳಗಡೆ ಇಳಿಯೋದಾಗಲಿ ಮತ್ತು ಟ್ರೈನ್ ಚೈನ್ ಎಳೆಯೋದಂಥದ್ದಾಗಲಿ ಮಾಡೋಕ್ಕೆ ಹೋಗಬೇಡಿ. ಅಲ್ಲೇ ಇರುವ ನಿಮ್ಮ ಯಾರ್ದಾದ್ರೂ ಮೊಬೈಲ್ ಮತ್ತು ನೀವು ರೈಲ್ವೆ ಪ್ಯಾಸೆಂಜರ್ ಹೆಲ್ಪ್ಲೈನ್ ಆದ 138ಗೆ ನೀವು ಕಾಲ್ ಮಾಡಿನೂ ನಿಮ್ಮ ಕಂಪ್ಲೇಂಟ್ನ ನೀವು ರಿಜಿಸ್ಟರ್ ಮಾಡಬಹುದು.